ದಿನಕ್ಕೆ ಸ್ಟಾರ್ಸ್ಗಳ ಯೋಗಾಭ್ಯಾಸ. ಜೂನ್ 21ನ್ನ ಅಂತಾರಾಷ್ಟ್ರೀಯ ಯೋಗ ದಿನವೆಂದು ಸಂಯುಕ್ತ ರಾಷ್ಟ್ರ ಸಂಸ್ಥೆಯು ಘೋಷಿಸಿದೆ. ಕನ್ನಡದ ಬಹುತೇಕ ಕಲಾವಿದರು ಇವತ್ತು ಯೋಗ ಮಾಡುವ ಮೂಲಕ ಯೋಗ ದಿನವನ್ನ ಆಚರಿಸಿದ್ದಾರೆ. ಹಿಡಿದು ಸಿನಿಮಾ ನಟರವರೆಗೂ ಇಂದು ಎಲ್ಲರೂ ಯೋಗ ಮಾಡುತ್ತಿದ್ದು ಇಂತಹ ದಿನ ಯೋಗದ ಮಹತ್ವವನ್ನ ಇತರರಿಗೂ ತಿಳಿಸಿದ್ದಾರೆ. ನಟ ಗಣೇಶ್ ತಮ್ಮ ಪುಟ್ಟ ಮಗಳೊಂದಿಗೆ ಯೋಗ ಮಾಡಿದ್ದಾರೆ. ಅಪ್ಪನ ಜೊತೆಗೆ ಸೇರಿ ಮಗಳು ಚಾರಿತ್ರ್ಯ ಕೂಡ ಯೋಗ ಮಾಡಿ ತೋರಿಸಿದ್ದಾರೆ. ಕಷ್ಟ ಇರುವ ಆಸನಗಳನ್ನ ಕೂಡ ಗಣೇಶ್ ಪುತ್ರಿ ನೀರು ಕುಡಿದಷ್ಟು ಸುಲಭವಾಗಿ ಮಾಡಿದ್ದಾರೆ. ನಟ ಗಣೇಶ್ ತಮ್ಮ ಮಗಳ ಜೊತೆಗೆ ಇರುವ ಫೋಟೋಸ್ಗಳನ್ನ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಅವರಂತೆ ನಟಿ ಸಂಗೀತಾ ಭಟ್ ಸಹ ಯೋಗ ದಿನದ ಶುಭಾಶಯ ಕೋರುತ್ತಾ ಯೋಗವನ್ನ ಆಚರಿಸಿಕೊಂಡಿದ್ದು ತಾವು ದಿನವೂ ಯೋಗ ಮಾಡುವುದಾಗಿ ತಮ್ಮ ಫೇಸ್ಬುಕ್ ಖಾತೆಯಲ್ಲಿ ಹೇಳಿಕೊಂಡಿದ್ದಾರೆ. ನಟ ಡಾಕ್ಟರ್ ರಾಜ್ಕುಮಾರ್ ಅವರು ಅಭಿನಯಿಸಿದ ಕಾಮನಬಿಲ್ಲು ಚಿತ್ರದಲ್ಲಿಯೂ ಸಹ ಯೋಗವನ್ನ ಮಾಡಿದ್ದರು. ನಂತರ ದಿನನಿತ್ಯ ಯೋಗಾಭ್ಯಾಸ ಮಾಡುತ್ತಿದ್ದರು. ಹಾಗೂ ದೈಹಿಕ ಆರೋಗ್ಯಕ್ಕೆ ಯೋಗ ಬಹಳ ಒಳ್ಳೆಯದು. ಬಹಳ ಜನರಿಗೆ ಯೋಗ ಹಣ ಸಂಪಾದಿಸುವ ಒಳ್ಳೆ ಮಾರ್ಗವಾಗಿದ್ದು ಇಂದು ಯೋಗ ಶಿಬಿರಗಳು ಎಲ್ಲೆಡೆ ವ್ಯಾಪಿಸಿವೆ. ಬಹುಭಾಷಾ ನಟಿ ಸಂಜನಾ ಗಲ್ರಾನಿ ಬೆಂಗಳೂರಿನ ಕೋಡ್ಮಂಗಲದಲ್ಲಿ ವಿಶೇಷ ಯೋಗ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಇನ್ನು ಕಳೆದ 4-5 ವರ್ಷಗಳಿಂದ ಸಂಜನಾ ಯೋಗ ಕೇಂದ್ರ ನಡೆಸುತ್ತಿದ್ದು ಬೆಂಗಳೂರಿನಾದ್ಯಂತ ಅವರ ಸುಮಾರು 20 ಯೋಗ ಕೇಂದ್ರಗಳಿವೆ ಎನ್ನಲಾಗಿದೆ. ಅಕ್ಷರ್ ಪವರ್ ಯೋಗ ಅಕಾಡೆಮಿ ಮೇಲ್ವಿಚಾರಣೆಯನ್ನ ವಿಶೇಷವಾಗಿ ಸಂಜನಾ ಅವರೇ ವಹಿಸಿಕೊಂಡು ಮುನ್ನಡೆಸುತ್ತಿದ್ದಾರಂತೆ. ಇಲ್ಲಿಯವರೆಗೂ ಸಾಕಷ್ಟು ಮಂದಿಗೆ ಸಂಜನಾ ಸ್ವತಃ ತಾವೇ ಯೋಗ ತರಬೇತಿ ನೀಡುತ್ತಾ ಬರುತ್ತಿದ್ದಾರೆ. ಜೊತೆಗೆ ಸಂಜನಾ ಕೂಡ ಫಿಟ್ನೆಸ್ ಕಾಪಾಡಿಕೊಳ್ಳಲು ದಿನಕ್ಕೆ 1 ಗಂಟೆಯಂತೆ ವಾರಕ್ಕೆ 5 ದಿನ ತಪ್ಪದೇ ಯೋಗಾಭ್ಯಾಸ ಮಾಡುತ್ತಾರೆ ಎಂದು ವೈಯಕ್ತಿಕ ಮೂಲಗಳು ತಿಳಿಸಿವೆ. ಅಂದಹಾಗೆ ಗಣೇಶ್ ಜೊತೆಗೆ ಕನ್ನಡದ ಸಾಕಷ್ಟು ನಟ ನಟಿಯರು ಯೋಗ ಮಾಡುತ್ತಿರುವ ಫೋಟೋಸ್ಗಳ ಮೂಲಕ ವಿಶ್ವ ಯೋಗ ದಿನಕ್ಕೆ ಶುಭ ಕೋರಿದ್ದಾರೆ. 2ನೇ ಸಲ ಖ್ಯಾತಿಯ ನಟಿ ಸಂಗೀತಾ ಭಟ್, ಸಂಜನಾ ಗಲ್ರಾನಿ, ಪ್ರಜ್ವಲ್ ದೇವರಾಜ್ ಪತ್ನಿ ರಾಧಿಕಾ ಚಂದ್ರನ್, ನಿರೂಪಕಿ ಅನುಶ್ರೀ ಸೇರಿದಂತೆ ಅನೇಕರು ಸಾಮಾಜಿಕ ಜಾಲತಾಣಗಳಲ್ಲಿ ವಿಶ್ ಮಾಡಿದ್ದಾರೆ.